गुड मॉर्निंग स्टूडेंट्स इन प्रीवियस क्लास वी आर डिस्कस्ड अबाउट मेजरमेंट बगे लास्ट क्लास ना डिस्कशन सो इन दिस क्लास वी आर गोइंग टू लर्न बेसिक ऑफ ज्योमेट्री बगे तिळ्कोता सो लास्ट सो प्रॉब्लम्स सो इन्हें बंदी सो इन चेंज सो इन ज्योमेट्री बगे ज्योमेट्री लाइन बैठे सो क्लास सो मोदी लेसन कलती सो लाइन आंगल्स काइंड्स ऑफ आंगल्स मेजरिंग आंगल्स अंद्रे आंगल्स मेजर पॉलीगन ट्रायंगल मत्ते क्वाड्रिलेटरल मोर अबाउट पॉलीगन सर्कल सो इन बेकोती मत हे ना अलते मेजर हे अभी सो मोदी ज्योमेट्री अंद तक अल्ली लाइन सो गेरे अथवा सो मोदी आट आड्रे अथवा टेक्स्ट बुक गेरे प्लस माइनस आटाड़ सो आरे ना सो लेसन सो करती जो रीति बड़के सो अद्वे नोड़ता हाँ सो मोदी इंटरसेप्टिंग लाइन इंटरसेक्टिंग लाइन व्हेन टू लाइंस क्रॉस ईच अदर दे आर कॉल्ड इंटरसेक्टिंग लाइंस यू नो व्हेन टू लाइंस सो नोडी इदु ओंदु लाइन हौदा सो लाइन इदु लाइन सो इदु ओंदु लाइन सो इल्ली एष्टु लाइंस इदे टू लाइंस इदे सो इदक्के नानु ए बि सो इदु ओंदु लाइन ए कंटिन्यूअस ಆದಮೇಲೆ ಅದು ಬಿ ಇದೆ ಅಂದ್ರೆ ಇದೆರಡು ಒನ್ ಲೈನ್ ಸಿ ಡಿ ದಿಸ್ ಇಸ್ ಫಾರ್ ಅನದರ್ ಲೈನ್ ಸೋ ನೆಕ್ಸ್ಟ್ ಓ ಲೈನ್ ಫೈಂಡ್ ಸಿ ಎ ಡಿ ಅಂಡ್ ಸಿ ಡಿ ಪಿಂಕ್ ಹೋಲ್ ಕ್ಯಾಮೆರಾ ಪೇಜ್ ಅಲ್ಲಿ ಒಂದು ಇಂಟರ್ಸೆಕ್ಟ್ ಓ ಸೋ ಇಲ್ಲಿ ನೋಡಿ ಇಂಟರ್ಸೆಕ್ಟಿಂಗ್ ಲೈನ್ಸ್ ಅದ ಇದೆ ಏ ಇಂಟರ್ಸೆಕ್ಟಿಂಗ್ ಲೈನ್ ಅಂತಂದ್ರೆ ವೆನ್ ಟೂ ಲೈನ್ಸ್ ಕ್ರಾಸ್ ಈಚ್ ಅದರ್ ದೇ ಆರ್ ಕಾಲ್ಡ್ ಇಂಟರ್ಸೆಕ್ಟಿಂಗ್ ಲೈನ್ ಯಾವಾಗ ಎರಡು ಲೈನ್ಗಳು ಒಂದನ್ನೊಂದು ಛೇದಿಸಿ ಚಲಿಸುತ್ತವೋ ಅದನ್ನ ನಾವು ಇಂಟರ್ಸೆಕ್ಟಿಂಗ್ ಅಂದ್ರೆ ಒಂದು ಲೈನ್ ಹೋಗಿದೆ ಆ ಲೈನ್ ಅನ್ನ ಮತ್ತೊಂದು ಲೈನ್ ಏನ್ ಮಾಡಿದೆ ಒಂದು ಪಾಯಿಂಟ್ ಅಲ್ಲಿ ಸೋ ಈ ಒಂದು ಪಾಯಿಂಟ್ ಅಲ್ಲಿ ಏನ್ ಮಾಡಿದೆ ಛೇದಿಸಿದೆ ಅದರ ಮೇಲೆ ಹೋಗಿದೆ ಅಲ್ವಾ ಸೋ ಈ ಒಂದು ಪಾಯಿಂಟ್ ಅಲ್ಲಿ ಈ ಒಂದು ಲೈನ್ ಎ ಮತ್ತು ಬಿ ಅನ್ನ ಓ ಅನ್ನೋ ಪ್ರಶ್ನೆ ಅದು प्लेस क्रॉस करती पॉइंट ऑफ इंटरसेक्शन सो चर्चो आ्लेस इंटरसेक्शन इंटरसेक्ट लाइन इंटरसेक्ट आगे इंटरसेक्टिंग लाइन इंटरसेक्टिंग लाइन मतलब चेरते सो इंटरसेक्ट लाइन सो नेक्स्ट वन बंदो पैरेलल लाइंस सो ये ना पैरेलल लाइंस अंदर लाइंस विच नेवर मीट एंड ऑलवेज रिमेन एट एन इक्वल डिस्टेंस फ्रॉम ईच अदर आर कॉल्ड पैरेलल लाइंस अंदर याव एरडु गेरेगळु ओंदन्नोंदु संधिसदे ओंदन्नोंदु छेदिसुत्तवे एरडु अवु एष्टे दूर एरडु ओंदक्कोंदु छेदिसल्ल नोडि सो एरडु ओंदु निर्दिष्ट अंतरदल्लि सो इदन्न हेळ्कोंडु होगि इदन्न हेळ्कोंडु होगि ओंदक्कोंदु छेदिस्ता इदीया पैरेलल इंटरसेक्टिंग इंटरसेक्टिंग पैरेलल लाइन्स
ज्योमेट्रिक सिंबल फॉर पैरेलल लाइंस इज सो पैरेलल लाइंस तोर्सोदक्के ना बळसतक्कंत अंत सिंबल सो इदु बरेद्रे अदु पैरेलल लाइंस अंत PQ पैरेलल RS PQ पैरेलल RS अंत नावु अदन्न तोर्स्तीवि सो ई रीति सिंबल इद्रे PQ RS अंतकंतद्दु एरडु गेरेगळु छेदिसिल्ल इल्लू सेरिल्ल एरडु ईक्वल आगिदे अंतकंतद्दु तोर्सुत्ते दिस इस सिंबल ऑफ पैरेलल लाइंस ಮತ್ತೆ ಇಂಟರ್ಸೆಕ್ಟಿಂಗ್ ಸಹ ಒಂದು ಸಿಂಬಲ್ ಇದೆ ಏನದು ಸಿಂಬಲ್ ಅಂತ ಹೇಳಿದ್ರೆ ಸೋ ಅದನ್ನ ನೀವು ಟೆಕ್ಸ್ಟ್ ಬುಕ್ ಅಲ್ಲಿ ನೋಡಿ ಅದ ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿ ನೋಡಬಹುದು ಸೋ ನೆಕ್ಸ್ಟ್ ಒನ್ ಪರ್ಪೆಂಡಿಕ್ಯುಲರ್ ಲೈನ್ಸ್ ಅಂತ ಪರ್ಪೆಂಡಿಕ್ಯುಲರ್ ಲೈನ್ಸ್ ಏನು What is perpendicular lines अंत हेळिद्रे lines that meet or cross at right angles are called perpendicular to one another. The geometric symbol for perpendicular is so this is the symbol. So ಏನು ಅಂತ ಹೇಳಿದ್ರೆ perpendicular line ಅಂದ್ರೆ so ಒಂದು ಗೆರೆಯನ್ನ ಅಥವಾ ಒಂದು right angle ಇರತಕ್ಕಂತದನ್ನ ಮತ್ತೊಂದು ಗೆರೆ ಏನು ಮಾಡಿದೀನಿ ಛೇದಿಸಿದೆ ಅಂತ ಟಚ್ ಮಾಡ್ಕೊಂಡು ಹೋಗಿದೆ ಹೌದಲ್ವಾ ಸೊ ಈ ಟಚ್ ಮಾಡ್ಕೊಂಡು ಹೋಗಿದೆ ಈ ಒಂದು ಲೈನ್ ಅನ್ನ एक्स अंत लाइन वैज अच्छी सो अंत ना करती पर्पेंडिकुलर लाइन्स वैज लाइन टेडसी प्लेस ओ अंत करती नो पर्पेंडिकुलर वैज सो ना पर्पेंडिकुलर लाइन्स तोर्सोदे बड़स्तक सिंबल सो इदे सिंबल सो इदु राइट एंगल इदे अदर 90 डिग्री मिदिदे सो इदु नावु पर्पेंडिकुलर लाइन्स अंत करितीवि हागे एक्सरसाइज 2.1 अल्लि पेज नंबर 16 पेज नंबर 16 अल्लि निमगे एक्सरसाइज नंबर 2.1 अल्लि केलवोंदु ಐಡೆಂಟಿಫೈ ದಿ ಟೈಪ್ ಆಫ್ ಲೈನ್ಸ್ ಗಿವನ್ ಬಿಲೋ ಅಂತ ಕೊಟ್ಟಿದ್ದಾರೆ ಕೆಲವೊಂದು ಲೈನ್ಸ್ ಗಳನ್ನು ಕೊಟ್ಟಿದ್ದಾರೆ ಆ ಒಂದು ಲೈನ್ಸ್ ಗಳನ್ನು ನೀವು ಯಾವ ಒಂದು ವಿಧಾನಕ್ಕೆ ಬರುತ್ತೆ ಅನ್ನುವಂತದನ್ನ ನೀವು ಅದನ್ನ ಫೈಂಡ್ ಔಟ್ ಮಾಡಿ ಸೋ ಆ ಒಂದು ಕೆಳಗಡೆ ಡ್ಯಾಶ್ ಕೊಟ್ಟಿದ್ದಾರೆ ಸೋ ಅದನ್ನ ಫಿಲ್ ಮಾಡಿ ಸೋ ಮೊದಲೇ ಹೇಳಿ ಕೊಡ್ತೀನಿ ನೋಡಿ ಸೋ ಆಲ್ರೆಡಿ ಹೇಳಿ ಕೊಟ್ಟೆ ನಾನು ಅಲ್ವಾ ಸೋ ಯಾವ ಬರುತ್ತೆ ಇದು ಇಟ್ಸ್ ಎ ಇಂಟರ್ಸೆಕ್ಟಿಂಗ್ नोडी स्ट्रेट लाइन्स नेक्स्ट वन इमेज नोडी सो बरुत्ते पर्पेंडिकुलर लाइन्स इंटरसेक्टिंग पैरेलल पर्पेंडिकुलर आ शेप आल्फाबेट आल्फाबेट संख्य आल्फाबेट बरी अंतर सो मोदले नोडी थ्री लेटर्स आफ् आल्फाबेट दट हैव पैरेलल लाइन्स आल्फाबेट नंबर सॉरी आल्फाबेट लेटर्स बरी अंतर सो नहीं पैरेलल लाइन्स अप टू ए इंद जेड वर्गू ए बी सी डी बरकोड़ी
ಕ್ಯಾಪ್ಸ್ ಅಲ್ಲಿ ಎ ಬಿ ಸಿ ಡಿ ಅನ್ನ ಬರ್ಕೊಳ್ಳಿ. ಸೊ ಅದನ್ನೇ ನೋಡಿ ಯಾವ ಹೋಲಿಕೆ ಆಗುತ್ತೆ ಪ್ಯಾರಲ್ ಲೈನ್ ಗೆ ಅಂತ. ಸೊ ನೀವು ನೋಡಿ. ಸೊ ಅದ್ರಲ್ಲಿ ಯಾವ್ದು ಬರುತ್ತೆ ಅಂದ್ರೆ ಎನ್ ಎಚ್ ಮತ್ತೆ ಎಂ. ಸೊ ಇದು ಪ್ಯಾರಲ್ ಲೈನ್ ಗೆ ಬರ್ತಕ್ಕಂಥದ್ದು. ಸೊ ಹಾಗೇನೆ ಸೆಕೆಂಡ್ ಒನ್ ನೋಡಿ, ಸೆಕೆಂಡ್ ಒನ್ ಗೆ ತ್ರೀ ಲೆಟರ್ಸ್ ಹ್ಯಾವ್ ಪರ್ಪೆಂಡಿಕ್ಯುಲರ್ ಲೈನ್ಸ್. ನಿಮ್ಮ ಒಂದು ಆಲ್ಫಾಬೆಟ್ ಲೆಟರ್ಸ್ ಅಲ್ಲಿ ಮೂರು ಲೆಟರ್ಸ್ ಗಳು ಪರ್ಪೆಂಡಿಕ್ಯುಲರ್ ಲೈನ್ಸ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಯಾವ್ದು ಅಂತಂದ್ರೆ ಇ ಎಲ್ ಟಿ, ಇ ಎಲ್ ಟಿ ಅಂತ ಬಂದಿದ್ದು ನೋಡಿ ಪರ್ಪೆಂಡಿಕ್ಯುಲರ್ ಲೈನ್ಸ್ ಬರುತ್ತಲ್ವಾ ಇದು. ಸೊ ಈಗ ನೆಕ್ಸ್ಟ್ ಒನ್ ನೋಡಿ, ಒನ್ ಲೆಟರ್ ದಟ್ ಆಸ್ ಇಂಟರ್ಸೆಪ್ಟಿಂಗ್, ಈ ಒಂದು ಎ ಇಂದ ಜೆಡ್ ಅಲ್ಲಿ ಬರ್ತಕ್ಕಂತ ಒಂದ್ ಲೆಟರ್ ಅಲ್ಲಿ ಈ ಒಂದು ಇಂಟರ್ಸೆಪ್ಟಿಂಗ್ ಬರುತ್ತೆ ಯಾವುದು? ಸೊ ಯೋಚನೆ ಮಾಡಿ, ಜೆಡ್ ಸಾರಿ ಎಕ್ಸ್ ಅಲ್ವಾ ಇದು ಇಂಟರ್ಸೆಪ್ಟಿಂಗ್ ಆಗುತ್ತೆ. ಸೊ ಇದು ನಾವು ಇಂಟರ್ಸೆಪ್ಟಿಂಗ್ ಲೈನ್ಸ್ ಗೆ ಎಕ್ಸಾಂಪಲ್ ಆಗಿ ಕೊಡ್ಬಹುದು. ಸೊ ಹಾಗೆ ನೆಕ್ಸ್ಟ್ ಮೇಲೆ ನೋಡಿ, ಸಿ ನಲ್ಲಿ ನೇಮ್ ದಿ ಕೈಂಡ್ಸ್ ಆಫ್ ಲೈನ್ಸ್ ಫಾರ್ ದಿ ಫಾಲೋಯಿಂಗ್ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಕೆಲವೊಂದು ನಮ್ಮ ಸುತ್ತಮುತ್ತಲೇ ಇರ್ತಕ್ಕಂತಹ ಕೆಲವೊಂದು ಆಬ್ಜೆಕ್ಟ್ಸ್ ಗಳನ್ನ ಕೊಟ್ಟು, ಸೊ ಅದನ್ನ ಈ ಒಂದು ಪರ್ಪೆಂಡಿಕ್ಯುಲರ್ ಇರ್ಬೋದು, ಇಂಟರ್ಸೆಪ್ಟಿಂಗ್ ಇರ್ಬೋದು, ಪ್ಯಾರಲಲ್ ಗೆ ಎಕ್ಸಾಂಪಲ್ ಯಾವ್ದು ಬರುತ್ತೆ ಅಂತ ಹೇಳಿ ಅಂತ ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿ ರೈಲ್ವೆ. ಸೊ ರೈಲ್ವೆ ಒಂದು ಟ್ರ್ಯಾಕ್ ಅನ್ನ ನೋಡಿದ್ರೆ ನೀವು ಅದ್ ಯಾವ್ದಕ್ ಬರುತ್ತೆ, ಸೊ ಅದಕ್ ಪ್ಯಾರಲಲ್ ಬರುತ್ತೆ ಹೌದಲ್ವ. ಸೊ ರೈಲ್ವೆ ಹಳಿ ಸ್ಟ್ರೈಟ್ ಇದೆ ಅಲ್ವಾ, ಸೊ ಇನ್ನೂ ಸೇರಲ್ಲ. ಸೊ ಅದನ್ನ ನಾವು ಕೇಳ್ಬೋದು ಪ್ಯಾರಲಲ್ ಗೆ ಹೇಳ್ತೀವಿ. ಸೊ ಹಾಗೆ ನೆಕ್ಸ್ಟ್ ಒನ್ ಕ್ರಾಸ್ ರೋಡ್, ಎರಡು ರೋಡ್ ಗಳು ಕ್ರಾಸ್ ಮಾಡುತ್ತಲ್ಲ, ಸೊ ಅದು ಯಾವ್ದಕ್ ಬರುತ್ತೆ? ಇಂಟರ್ಸೆಪ್ಟಿಂಗ್. ಸೊ ಇದು ಒಂದ್ ರೋಡ್ ಈಗ ಇರುತ್ತೆ, ಸೊ ಮತ್ತೊಂದ್ ರೋಡ್ ಯಾವ್ದು ಈ ಕಡೆ ಕ್ರಾಸ್ ಆಗುತ್ತೆ, ಸೊ ಅದ ನಾವು ಇಂಟರ್ಸೆಪ್ಟಿಂಗ್ ಅಂತ ಹೇಳ್ಬೋದು. ಹಾಗೆ ದ ಸೈಡ್ಸ್ ಆಫ್ ಎ ಸ್ಟ್ರೈಟ್ ರೋಡ್, ಸ್ಟ್ರೈಟ್ ರೋಡ್ ಇದೆ ಒಂದು, ಯಾವ್ದೋ ಒಂದು ಸ್ಟ್ರೈಟ್ ರೋಡ್ ಆಗಿದೆ. ಸೊ ಅದನ್ನ ನಾವು ಯಾವ್ದಕ್ ಕೊಡ್ತೀವಿ? ಇದು ಯಾವ ಟೈಪ್ ಬರುತ್ತೆ? ಪ್ಯಾರಲಲ್ ಗೆ ಬರುತ್ತೆ ಹೌದಲ್ವಾ. ಸೊ ಇದು ಪ್ಯಾರಲಲ್ ಗೆ. ಹಾಗೇನೆ ಎಲ್ ವಿಕೆಟ್ ಅಂಡ್ ದಿ ಗ್ರೌಂಡ್, ವಿಕೆಟ್ ಅಂಡ್ ಗ್ರೌಂಡ್. ಸೊ ಯಾವ್ದಕ್ ಬರುತ್ತೆ? ಪರ್ಪೆಂಡಿಕ್ಯುಲರ್. ಫೋರ್ತ್ ಒನ್ ಗೆ ಪರ್ಪೆಂಡಿಕ್ಯುಲರ್ ಬರುತ್ತೆ. ಸೊ ಹಾಗೇನೆ ನೆಕ್ಸ್ಟ್ ಎ ಕ್ರಾಸ್. ಸೊ ಯಾವ್ದೊಂದು ರಸ್ತೆ ಇರ್ಬೋದು ಅಥವಾ ರೈಲ್ವೆ ಟ್ರ್ಯಾಕ್ ಇರ್ಬೋದು, ಕೆಲವೊಂದ್ ಕಡೆ ರೈಲ್ವೆ ಟ್ರ್ಯಾಕ್ ಏನಾಗಿರುತ್ತೆ, ಸೊ ಕೆಲವೊಂದ್ ಕಡೆ ಜಾಯಿನ್ ಆಗಿರುತ್ತೆ. ಸೊ ಅಂತದಲ್ಲ ಯಾವ್ದು ಬರುತ್ತೆ ಅಂತ ಹೇಳಿದಾಗ ಇಂಟರ್ಸೆಪ್ಟಿಂಗ್ ಲೈನ್ ಗೆ ಬರುತ್ತೆ. ಸೊ ಅದನ್ನ ನೀವೇ ನೋಡಿ ಫಿಲ್ ಮಾಡಿ, ನಾನು ಜಸ್ಟ್ ನಿಮ್ಗೆ ಎಲ್ಲ ಹೇಳ್ಕೊಡ್ತೀನಿ, ಇವಾಗ ನೀವು ಅದನ್ನ ನೋಡ್ಕೊಂಡು ಸೊ ಈ ವಿಡಿಯೋ ನೋಡಾದ್ಮೇಲೆ ಆ ಒಂದು ಡ್ಯಾಶಸ್ ಗಳನ್ನ ಫಿಲ್ ಮಾಡಿ. ಸೊ ಹಾಗೇನೆ ನೆಕ್ಸ್ಟ್ ಒನ್ ಪೇಜ್ ನಂಬರ್ 17 ಅಲ್ಲಿ ನೋಡಿ, ಆಂಗಲ್ಸ್ ಬಗ್ಗೆ ಕೊಟ್ಟಿದ್ದಾರೆ. ವೆನ್ ಟೂ ರೇಸ್ ಸ್ಟಾರ್ಟ್ ಫ್ರಮ್ ಎ ಕಾಮನ್ ಪಾಯಿಂಟ್ ಅಂಡ್ ಮೂವ್ ಇನ್ ಡಿಫ್ರೆಂಟ್ ಡಿರೆಕ್ಷನ್, ದೇ ಫಾರ್ಮ್ ಆನ್ ಆಂಗಲ್ ಅಟ್ ದಿ ಕಾಮನ್ ಎಂಡ್ ಪಾಯಿಂಟ್. ಎಕ್ಸಾಂಪಲ್ ಗೆ ಸೊ ಪಿ ಕ್ಯೂ ಆರ್ ಅಂತ ಅಲ್ಲಿ ಒಂದು ಡಯಾಗ್ರಾಮ್ ಅನ್ನ ಕೊಟ್ಟಿದ್ದಾರೆ. ಸೊ ಆಂಗಲ್ ಅಂದ್ರೆ ಏನು? ಸೊ ಆಂಗಲ್ ಮೀನ್ಸ್ ಕೋನ ಅಂತ ಕರಿತೀವಿ, ಕೋನ ಅಂತ ಲೈನ್ ಕರೆದ್ರೆ ಹೀಗಿರ್ಬೋದು. ಸೊ ಸೊ ಈ ರೀತಿಯಲ್ಲಿ ಅಥವಾ ಹೀಗೆ, ಸೊ ಇದೆಲ್ಲವನ್ನ ನಾವು ಆಂಗಲ್ಸ್ ಅಂತ ಕರಿತೀವಿ. ಇಷ್ಟಕ್ಕೆ ನಿಲ್ಲಿಸ್ತೀನಿ ನಾನು, ಆಗಲ್ಲ.